ಕಡೆಗೆ ಗಣಪತಿ ಸೇವಾ ಸಮಿತಿಯಿಂದ ಬಹುಶಃ ಓದ್ತಾ ಇದ್ದೆ 68ನೇ ವರ್ಷಕ್ಕೆ ಕಾಲಿಟ್ಟಿರ್ತಕ್ಕಂಥದ್ದು ಇವತ್ತು ಈ ಭಾಗದ ಜನಪ್ರಿಯ ಶಾಸಕರಾದಂತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ನಮ್ಮ ಪಕ್ಷದ ಶಕ್ತಿ, ನಮ್ಮ ಕುಟುಂಬದ ಸದಸ್ಯರು, ನಮ್ಮ ಸಿ ಎನ್ ಬಾಲಕೃಷ್ಣ ಸಾಹೇಬರ ಒಂದು ನೇತೃತ್ವದಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಸ್ವಲ್ಪ ಮಳೆಯಿಂದ ಗೊಂದಲ ಜಾಸ್ತಿ ಆಯಿತು. ಪಕ್ಕ ಮಗಳಿಗೂ ಎಲ್ಲ ಈ ಒಂದು ಮಳೆಯಲ್ಲಿ ನಿಂತಿರತಕ್ಕಂಥದ್ದು ಸ್ವಲ್ಪ ಹಿಂಸೆ ಕೆಲಸ. ಆದ್ರೆ ಒಂದು ಪ್ರತಿ ಸಂದರ್ಭದಲ್ಲೂ ಹಾಸನ ಜಿಲ್ಲೆಗೆ ನಾನು ಯಾವುದೇ ವಿಚಾರಕ್ಕೆ ಬರಲಿ ಅತ್ಯಂತ ಪ್ರೀತಿಯಿಂದ ಮನೆ ಮಗನ್ನ ಯಾವ ರೀತಿ ನೀವು ಸಮ್ಮಾನ್ಯ ದೇವೇಗೌಡರ ಸಾಹೇಬ್ರನ್ನ ಸಮ್ಮಾನ್ಯ ಕುಮಾರಣ್ಣವನ್ನ ಇವತ್ತು ನನಗೂ ಕೂಡ ಅದೇ ರೀತಿ ಅಷ್ಟೇ ಪ್ರೀತಿಯಿಂದ ರೇವಣ್ಣ ಸಾಹೇಬ್ರನ್ನ ನನ್ನ ಸಹೋದರ ಅಂತ ಪ್ರಜ್ವಲ್ ಅವರು, ಸೂರಜ್ ಅವರು, ಭವಾನಿ ಅಮ್ಮವರು ಎಲ್ಲರೂ ಕೂಡ ಅತ್ಯಂತ ಪ್ರೀತಿಯಿಂದ ಕಂಡು ಇಡೀ ಜಿಲ್ಲೆನಲ್ಲಿ ತಾವು ನಮಗೆ ನಮ್ಮ ಪಕ್ಷಕ್ಕೆ ಶಕ್ತಿ ತುಂಬಿಸಿದ್ದೀರಿ. ಸದಾ ಈ ಜಿಲ್ಲೆಯ ಒಂದು ಋಣ, ಈ ತಾಲೂಕಿನ ಋಣ ಇರ್ತದೆ ನಿಮ್ಮ ಜೊತೆನಲ್ಲಿ. ನಾವು ನಿಮ್ಮ ಕಷ್ಟ ಸುಖಗಳಲ್ಲಿ ಸದಾಭಾಗಿ ಇರ್ತವೆ ಅಂತಕ್ಕಂಥ ಒಂದು ಮಾತನ್ನ ಹೇಳ್ತಾ ನಿನ್ನೆಯ ರಾತ್ರಿ ಅರಸೀಕೆರೆ ಹತ್ರ ಏನೊಂದು ಘಟನೆ ನಡೆದಿದೆ. ನಿಜಕ್ಕೂ ಕೂಡ ಬಹಳ ದುಃಖವಾದಂತ ಒಂದು ಸಂಗತಿ. ಸುಮಾರು 9 ಜನ ಆ ಒಂದು ಅಪಘಾತದಲ್ಲಿ ಪ್ರಾಣ ಕಳ್ಕೊಂಡಿದ್ದಾರೆ. ಸುಮಾರು 15 ಜನ ಹಾಸನ್ನಲ್ಲಿ ಅಂದ್ರೆ ಅರಸೀಕೆರೆ ತಾಲೂಕಿನಲ್ಲಿ ಆಸ್ಪತ್ರೆಗಳಲ್ಲಿ ಏನೋ ದಾಖಲಾಗಿದ್ದಾರೆ, ಅಡ್ಮಿಟ್ ಆಗಿದ್ದಾರೆ. ಭಗವಂತ ಅವ್ರನ್ನ ಗುಣಮುಖರಾಗಿ ಮಾಡಲಿ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಪ್ರಾರ್ಥಿಸ್ತಾ, ಮಳೆಯಿಂದಾಗಿ ಸಾಕಷ್ಟು ಗೊಂದಲಗಳಾಯ್ತು ಈ ಒಂದು ಕಾರ್ಯಕ್ರಮ, ಆದ್ರೆ ಅತ್ಯಂತ ಪ್ರೀತಿಯಿಂದ ನನ್ನನ್ನೇನು ಬರ್ಮಾಡ್ಕೊಂಡಿದ್ದೀರಿ. ನಿಜಕ್ಕೂ ಕೂಡ ಮುಂದಿನ ವರ್ಷ ಕೂಡ ನಮ್ಮ ಬಾಲಣ್ಣವರ ಮುಖಾಂತರ ಇಲ್ಲಿ ಇರ್ತಕ್ಕಂತ ಎಲ್ಲ ತಾವುಗಳೇನು ಅತ್ಯಂತ ಪ್ರೀತಿಯಿಂದ ಕರೆದಿದ್ದೀರಿ, ಮುಂದಿನ ವರ್ಷ ಕೂಡ ನಾನು ಬರ್ತೇನೆ, ಇನ್ನು ಹೆಚ್ಚಿನ ಸಮಯ ಕಳೀತೇನೆ. ಇಲ್ಲಿ ಈ ಒಂದು ಕಾರ್ಯಕ್ರಮ ಅಷ್ಟು ಸೊಗಸಾಗಿ ನಡೀಲಿಕ್ಕೆ ಕಾರಣ ಅಶೋಕ್ ಅಣ್ಣ ಅವರು ಇವತ್ತೇನು ನೇತೃತ್ವವನ್ನು ವಹಿಸಿದ್ದಾರೆ ಈ ಕಾರ್ಯಕ್ರಮದ ನೇತೃತ್ವ. ಇಲ್ಲಿ ಸುಮಾರು ಜನ ಸಮಾಜ ಸಾಧಕರಿಗೆ ಇವತ್ತು ಗೌರವ ಅನುಸರಿಸಿದ್ದಾರೆ. ಈ ಒಂದು ವೇದಿಕೆ ಮೇಲೆ ವೇದಿಕೆ ಅನುಸ್ಕೊಂಡಿರ್ತಕ್ಕಂಥದ್ದು ನನಗೆ ಬಹಳ ಒಂದು ಹೆಮ್ಮೆಯ ಒಂದು ವಿಚಾರ ಅಂತ ಹೇಳ್ತಾ, ಸೈನಿಕರಿಗೆ ವಿಶೇಷವಾಗಿ, ವಿದ್ಯಾರ್ಥಿಗಳಿಗೆ, ರೈತರುಗಳಿಗೆ, ಇವತ್ತು ಸಮಾಜದ ಏಳಿಗೆ ದಾಸರಿ ದುಡಿಮೆ ಮಾಡಿದಂಥವ್ರಿಗೆ ಎಲ್ರಿಗೂ ಕೂಡ, ಕಲಾವಿದರಿಗೆ ಅಭಿಜಿತ್ ಅವರು ಕೂಡ ಇದ್ರು, ಹಿರಿಯ ಕಲಾವಿದರು, ಇಲ್ಲಿ ಎಲ್ರಿಗೂ ಇವತ್ತೇನು ಗೌರವ ಸಲ್ಲಿಸಿದ್ದಾರೆ. ಈ ಒಂದು ವೇದಿಕೆ ಹಂಚಿಕೊಂಡು ನನ್ನ ಮನಸ್ಸಿಗೆ ತುಂಬಾ ಸಂತೋಷ ತಂದುಕೊಂಡಿದ್ದೆ. ಮತ್ತೊಮ್ಮೆ ತಮ್ಮನ್ನ ಬರ್ತೀನಿ ಅಲ್ಲಿವರೆಗೂ. ಜೈ ಹಿಂದ್, ಜೈ ಕರ್ನಾಟಕ ಮಾತಾ.